ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಭಾವಪೂರ್ಣ ಚಿತ್ರ ನೋಡೋಕೆ ಭೂಮಿಕಾ ಥಿಯೇಟರ್ಗೆ ಬಂದಿದ್ದೀನಿ. ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ, ಯಾಕೆಂದರೆ ಟ್ರೇಲರ್ ಎಷ್ಟು ಚೆನ್ನಾಗಿತ್ತು ಅದನ್ನು ಮೀರಿ ಸಿನಿಮಾ ಇದೆ. ಟ್ರೇಲರ್ ನೋಡಿದಾಗ ನನಗೆ ತುಂಬ ಅಂದರೆ ಟ್ರೇಲರ್ ನೋಡಿದಾಗಲೇ ನನಗೆ ತುಂಬ ಒಂದು ಒಳ್ಳೆ ಭಾವನೆ ಇತ್ತು. ಈ ಸಿನಿಮಾ ನಾನು ಥಿಯೇಟರಲ್ಲಿ ನೋಡಲೇಬೇಕು. ಸರಿಗೆ ನಾನು ಹೇಳಿದೆ ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡೋಕೆ ಬರ್ತೀನಿ ಅಂತ. ಸೊ ಇವತ್ತು ಬಂದಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಚಿತ್ರ, ಅದ್ಭುತವಾಗಿದೆ. ಅವ್ರು ಏನು ಕನಸು ಅವ್ರು ಏನು ಕಲ್ಪನೆ ಮಾಡಿದರು ಅದನ್ನು ಮೀರಿ ಚಿತ್ರ ಬಂದಿದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಪಾತ್ರ, ಪ್ರತಿಯೊಂದು ಫ್ರೇಮು, ಸಿನಿಮಾಟೋಗ್ರಾಫಿ ಆಗಲಿ, ಮ್ಯೂಸಿಕ್ ಆಗಲಿ, ಪ್ರತಿಯೊಂದು ಪಾತ್ರ ಮಾಡಿರೋ ಅಭಿನಯ ಅಂತ ಅದ್ಭುತವಾಗಿದೆ. ಇಡೀ ಸಿನಿಮಾ ಅಂದರೆ ನೋಡಿದ್ರೆ ನಿಜವಾಗ್ಲೂ ನಿಮ್ಮ ಥಿಯೇಟ್ರಿಂದ ಬಂದಮೇಲೆ ನಿಮಗೆ ಆ ಸೀನ್ಸು, ಆ ವಿಜುವಲ್ಸು, ಆ ಅಭಿನಯ ನಿಮಗೆ ಕಾಣತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಒಳ್ಳೆ ಚಿತ್ರ, ಆಮೇಲೆ ರಿಲೀಸ್ ಆಗಿರೋದು ಚಿತ್ರ ಕೂಡ. ಇವತ್ತು ನಾವು ಮೊನ್ನೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ. ಸೊ ಈ ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಬರೀ ಒಂದು ತಿಂಗಳು ನಾವು ಕನ್ನಡ ರಾಜ್ಯೋತ್ಸವನ ಆಚರಿಸಬಾರ್ದು. 356 ದಿನ ಕನ್ನಡ ಪ್ರತಿದಿನ ಒಂದು ಕನ್ನಡ ರಾಜ್ಯೋತ್ಸವ ಇರಬೇಕು. ಸೊ ಈ ಸಿನಿಮಾ ಒಂದು ಒಳ್ಳೆ ಟೈಮ್ಗೆ ಬಂದಿದೆ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡ ಭಾಷೆನ ಮತ್ತು ನಮ್ಮ ಸಿನಿಮಾಗಳನ್ನು ಪ್ರೋತ್ಸಾಹಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು.